ಸ್ವಾಮಿ ಕಾಂತವಾ ಬೇಗ ಪ್ರಿಯ ರಮಣ ಬಾಬೇಗ ಮನಮೋ ಸ್ವಾಮಿ ಬಾಬೇಗ ಮನಮೋ ಬಾಬೇಗ ಕಾಂತ ಬಾಬೇಗ ಪ್ರಿಯ ಬಾಬೇಗ ಮನಮೋ ಸಮಗಮ ಗಾಮ ಧನಿಸ ಧನಿಸ ನಿ ಗಾಮ ಗಸ ಸಮಗಮ ಗಾಮ ಧನಿಸ ಗಸ ಸನಿ ಸನಿ ನಿ ಧನಿ ದದ ಮದಮಂ ಸಗ ಸಮ ಸಮ ಧನಿ ದ ಮದಂ ಗಮ ಧನಿಸ ಗಮ ಧನಿಸ ಗಮ ಧನಿ ಏ ನೀ ಮಹಾನಂದವೇ ಓ ಬಾಮಿನಿ ಏ ನೀ ಸಂಭ್ರಮದಂದವೇ ಬಲು ಚಂದವೇ ಏ ನೀ ಮಹಾನಂದವೇ ರುಕ್ಮಿಣಿ ಏನಿ ಹೃತ್ಕಾಮೋದ ಏನಿ ಮೌನದ ನಾದ ಏನಿ ಜೀವನ್ಮೋದ ಏನಿ ವಿನೋದ ಏನಿ ಹೃತ್ಕಾಮೋದ ಏನಿ ಮೌನದ ನಾದ ಏನಿ ಜೀವನ್ಮೋದ ಏನಿ ವಿನೋದ ಏನಿ ಮಹಾನಂದವೇ ಓ ಬಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಪ್ರಿಯೆ ದೇವಿ ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯನತನದಿ ನಾನಾ ರಾಗದ
ಕರಿ ಸುರ ಸುಂದರಿ ಮಧು ಮಾಧುರಿ ಸುಗುಣ ಕರಿ ಸುರ ಸುಂದರಿ ಮಧುರ ತರಂಗ ನಿನಾದ ಬೀರುವ ಮಧುರ ತರಂಗ ನಿನಾದ ಬೀರುವ ಏನಿ ಆನಂದವೇ ಒಬ್ಬಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಏನಿ ಮಹಾನಂದವೇ ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು. ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ಕರ್ಣ, ಕೃತವರ್ಮ ಮುಂತಾದವರು. ಮತ್ತೊಂದು ಕಡೆ ಪಾಂಡವರ 7 ಕ್ಷೋಹಿಣಿ ಸೈನ್ಯದಳ. ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಸ್ವಾಮಿ ದೇವಿ, ಈ ಮಾನವರನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡದಂತೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸಬಹುದಲ್ಲವೇನು? ದೇವಿ, ಪ್ರೇಮ ಮೂರ್ತಿಯಂಬನಿಂದ ನಮಗೆ ವಿಫಲವಾಯಿತೆ. ಪ್ರೇಮ ಮೂರ್ತಿಯಂಬನಿಂದ ನಮಗೆ ವಿಫಲವಾಯಿತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾನಿ ಕಾಂತ ಸರ್ವಹಾನಿ ಕಾಂತ ಸರ್ವಹಾನಿ ಕಾಂತ ಸರ್ವಹಾನಿ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತು. ಸಮರದಂಡದಿಂದ ಧರಣಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಪಾಪಹಾರಿಣಿ. ಕಾವುದೈದಯಾ ನಿಧಾನ ಪವನಾತ್ಮ ಭಕ್ತಾದೀನ. ಕಾವುದೈದಯಾ ನಿಧಾನ ಪವನಾತ್ಮ ಭಕ್ತಾದೀನ. ಲೋಕಕ್ಕೆ ಶಾಂತಿ ದಾನ ಕಾಯಮೋ ಕಾಂತ ಕಾಯಮೋ ಕಾಂತ ಕಾಯಮೋ ಕಾಂತ ಕಾಯಮೋ ಕರುಣೆ ಶಾಂತಿ ದಾತ ಕಾಂತ ಲೋಕಪೂಜಿತ ಲೋಕಪೂಜಿತ ಲೋಕಪೂಜಿತ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ಕರ್ಮಭೂಮಿ ಭಾರತವು ಧನ್ಯವಾದುದೇ ದೇವಿ
ಧನ್ಯವಾದುದೇ ದೇವಿ ಧನ್ಯವಾದುದೇ ದೇವಿ ಧನ್ಯವಾದುದೇ ಧನ್ಯವಾದು ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ರುಕ್ಮಿಣಿ, ಸ್ವಾಮಿ ಶಾಂತಿಯಿಂದ ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ, ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿಗಳಂತಹ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ಸ್ವಾಮಿ, ನಿಮ್ಮ ಸ್ಪರ್ಶಾಭೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜಯಿಸಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಸ್ವಾಮಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಾಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪ್ರಭು, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಹುದಲ್ಲವೇನು? ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ಈ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲಗೊಳ್ಳುವುದು. ಮುರುಳಿಯ ಗಾನಕ್ಕೆ ಮನಸೋತೆಯ, ಮುರುಳಿಯ ಗಾನಕ್ಕೆ ಮನಸೋತೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮನದಲ್ಲಿ ಆಸೆಯ ನೀ ತಂದೆಯ, ಮುರುಳಿಯ ಗಾನಕ್ಕೆ ಮನಸೋತೆಯ. ಯಮುನ ತೀರದಿ ನೀರಾದಯಾದೆ, ರಾಧೆಯ ಮನದಲ್ಲಿ ಗೋಪಾಲನಾದೆ. ಯಮುನ ತೀರದಿ ನೀರಾದಯಾದೆ, ರಾಧೆಯ ಮನದಲ್ಲಿ ಗೋಪಾಲನಾದೆ. ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ. ರುಕ್ಮಿಣಿ, ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ. ಮುರುಳಿಯ ಗಾನಕ್ಕೆ ಮನಸೋತೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮನದಲ್ಲಿ ಆಸೆಯ ನೀ ತಂದೆಯ, ಮುರುಳಿಯ ಗಾನಕ್ಕೆ ಮನಸೋತೆಯ. ಅಂಧಕಾರವನೆಂದಿಗೆ
ಜನ್ಮ ಬೇಡವಾ ವಾಸುದೇವ ಓ ದೀನ ಬಾಂಧವ ಜ್ಞಾನದಯ ಸಿಂಧು ಓ ದೀನ ಬಾಂಧವ ಜ್ಞಾನದಯ ಸಿಂಧು ಕ್ಷೀಣ ಮಾಡುವುದು ಅಂತಃಕರಣ ಕ್ಷೋಣಿಯ ಜೀವಿಸುವುದೆಂದು ನಾ ವಾಸುದೇವ ಕ್ಷೀಣ ಮಾಡುವುದು ಅಂತಃಕರಣ ಕ್ಷೋಣಿಯ ಜೀವಿಸುವುದೆಂದು ನಾ ಓ ದೀನ ಬಾಂಧವ ಜ್ಞಾನದಯ ಸಿಂಧು ಪರಮಾತ್ಮ ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೃಷ್ಣ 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 ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೆದರಿದೆನ್ನ ಕೇಶರಾಶಿ ಧುರುಳ ಹೃದಯ ರಕ್ತ ಬಯಸ್ ಕಾಳ ಸರ್ಪದಂತೆ ಎಡಚಾಚಿ ನಿಂತಿದೆ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಎಂದಿಗನೇ ಹೆಂಗಿಸುವೆಯೋ ತಂಗಿಯ ಭಂಗವ ವಾಸುದೇವ ಎಂದಿಗನೇ ಹೆಂಗಿಸುವೆಯೋ ತಂಗಿಯ ಭಂಗವ ಓ ದೀನ ಬಾಂಧವ ಜ್ಞಾನದಯ ಸಿಂಧು ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ ವಾಸುದೇವ ಪರಮಾತ್ಮ ಎಲ್ಲಿರುವೆ ಎಲ್ಲಿರುವೆ ತಂದೆ ಬೇಗ ಬಂದು ನನ್ನನ್ನು ಕಾಪಾಡಲಾರೆಯ ಕಾಪಾಡಲಾರೆಯ ಪೋಂಚೋಲೆ ಪೋಂಚೋಲೆ ಇವಳೇಕೆ ರೋಧಿಸುತ್ತಿರುವಳು ಏಕೆ ರೋಧಿಪೆ ತರುಣಿ ಮಣಿಯಲಿ ಏಕೆ ರೋಧಿಪೆ ದೇವಿ ಏಕೆ ರೋಧಿಪೆ ತರುಣಿ ಮಣಿಯಲಿ ಏಕೆ ರೋಧಿಪೆ ಅಗ್ರಜನಾಗ್ರಯ ಮೀರಿ ಶೀಘ್ರದ ಕುರಿತುಲ ಸೇರೆ ಸಾಕು ಸಾಕು ಮಾಡಿ ಅಗ್ರಜನಾಗ್ರಯ ಮೀರಿ ಶೀಘ್ರದ ಕುರಿತುಲ ಸೇರಿ ಶಿಕ್ಷಿಸುವೆ ಮದಾಂತರ ಶಿಕ್ಷಿಸುವೆ ಮದಾಂತರ
ತೆಗೆದಿಡುವನು ದುರುಳರ ಒಡಲ ಬಡಬಡ ನಿನ್ನಯ ಅಳಲ ತೆಗೆದಿಡುವನು ದುರುಳರ ಒಡಲ ಶಿಕ್ಷಿಸುವೆ ಮದಾಂತರ ಶಿಕ್ಷಿಸುವೆ ಮದಾಂತರ ಕಗ್ಗಳಾಗದೆ ಚಿಂತೆಯ ಬಿಡದೆ ಹೇಗೆ ರೋಧಿಪೆ ತರುಣಿ ಮಣಿಯಲ್ಲಿ ಹೇಗೆ ರೋಧಿಪೆ ಹೇಗೆ ರೋಧಿಪೆ ಹೇಗೆ ರೋಧಿಪೆ ಪಾಂಚಾಲಿ ಏನಾಯಿತು ವ್ಯಸನದಿಂದಿರುವೆ ಏಕೆ ನಿನ್ನನ್ನುಳಿಸಲು ನಾನಿಲ್ಲವೇ ಏ ಜಗದಳು ಅತ್ಯಧಿಕ ಬಲಶಾಲಿಯಾದ ಈ ಪ್ರಚಂಡ ಭೀಮನ ಶೌರ್ಯ ಪರಾಕ್ರಮದ ಬಗ್ಗೆ ನಿನಗೆ ತಿಳಿಯದೆ ನಿಮ್ಮ ಪರಾಕ್ರಮವನ್ನು ಒಲೆಗೆಕ್ಕಿ ನಿಮ್ಮಂತಹ ಪತಿಗಳಿದ್ದ ಮೇಲೆ ದುಃಖ ಮೌನ ವ್ಯಸನವಲ್ಲದೆ ಮತ್ತಿನ್ನೇನಿರುವುದು? ದೇವಿ ಸಾಕು ಮಾಡು ಏ ನಿನ್ನ ಬಿರುನುಡಿಗಳನ್ನು ಹಿಂದೆ ನಿನಗೊದಗಿದ್ದ ವಿಪತ್ತು ಪರಂಪರೆಗಳನ್ನು ಪರಿಹರಿಸಿ ಕಾಪಾಡಿದವರಾರು ಈ ಪ್ರಚಂಡ ಭೀಮನಲ್ಲವೇ? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನುಡಿಯಬಾರೆಂದು ಸುಮ್ಮನಿದ್ದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಳಿ ಎಂದು ಭಾವಿಸಿದೆಯ ಪಾಂಚಾಲಿ ಚಲಿಸುತ್ತಿರುವ ಸೂರ್ಯ ಚಂದ್ರಾದಿಗಳು ಹಿಂದು ಮುಂದಾದರೂ ಸರಿ ಸಪ್ತ ಸಾಗರಗಳು ಏಕಕಾಲಕ್ಕೆ ಬತ್ತಿ ಹೋದರೂ ಸರಿ ಅಷ್ಟೇ ಏಕೆ ಆ ತ್ರಿಮೂರ್ತಿಗಳೇ ಎದುರಾದರೂ ಸರಿ ಆ ದುರುಳ ಕೌರವರ ಶತರುಂಡಗಳನ್ನು ಬೆಳಗುರುಳಿಸಿ ನನ್ನೀ ಪ್ರತಿಜ್ಞೆಯನ್ನು ನೆರವೇರಿಸಿಕೊಂಡು ಬಾರದಿದ್ದರೆ ನಾನು ಆ ಭಂಡಬಕನನ್ನು ಕೊಂದ ಪ್ರಚಂಡ ಭೀಮನೇ ಅಲ್ಲ. ಸ್ವಾಮಿ ಪ್ರಾಣೇಶ್ವರ, ಶಾಂತರಾಗಿರಿ, ಕೋಪಿಸಿಕೊಳ್ಳಬೇಡಿ. ನೀವಲ್ಲವೇ ನಮ್ಮ ಮಲ್ಲರ ಮಲ್ಲ, ಜಗದೇಕ ಮಲ್ಲನು. ದೇವೇ ನಿಲ್ಲಿಸು ಏ ನಿನ್ನ ಹೊಗಳಿಕೆ ಮಾತುಗಳನ್ನು. ಎಂದು ನಾನು ಸಮರಾಂಗಣ ಮಧ್ಯದಲ್ಲಿ ಹೋರಾಡಿ ಆ ದುರ್ಮದಾಂಧನಾದ ದುರ್ಯೋಧನ ರಾಜ ಕಿರೀಟವನ್ನು ನನ್ನೇ ಎಡಗಾಲಿನಿಂದ ಒತ್ತು ಪುಡಿ ಪುಡಿ ಮಾಡಿ ನನ್ನೀ ಗದೆಯಿಂದ ಅವನ ತೊಡೆಯನ್ನು ನುಚ್ಚುನೂರು ಮಾಡಿ ಎಂದು ಆದುಳ ದುಶ್ಯಾಸನ ಕರುಳನ್ನು ಬಗೆದು ನಿನ್ನೀ ಬಿಡುಮುಡಿಯನ್ನು ಕಟ್ಟುವೆನು. ಅಂದು ನನ್ನನ್ನು ಹೊಗಳಿವೆಂತೆ ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೆ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೆ. ಹಣದಲ್ಲವರ ರಕ್ತಪಾನ ಮಾಡದಿರುವನೆ. ಪತ್ನಿಯ ಮುಡಿ ಮುಟ್ಟಿದವರು ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದ ಮೆಟ್ಟಿಕೊಳ್ಳುವೆ. ಗರ್ಭದ ತೊಳ ಕಟ್ಟಿದವರ ಹುಟ್ಟಿಕೊಳ್ಳುವೆ, ಅದೆಲ್ಲ ಹುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೆ. ಹಣದಲ್ಲ ರಕ್ತಪಾನ ಮಾಡದಿರುವನೆ. ಹಣದೊಳ್ಳವರ ರಕ್ತಪಾನ ಮಾಡದಿರುವನೆ. ಅಲ್ಲಿಯವರೆಗೂ ಈ ನಿನ್ನ ಹೊಗಳಿಕೆಯ ಮಾತುಗಳು ನನಗೆ ಅನಾವಶ್ಯಕ. ಪಾಂಚಾಲಿ ಆಹಾ, ಮಧ್ಯಮ ಪಾಂಡವ, ನಿಮಗೇಕೆ ಬೇಕು ಈ ಗಾಂಧೀವ? ಇದನ್ನು ಬಿಸಿಟು ಕೈಗಳಿಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಏನಂದೆ ಪಾಂಚಾಲಿ? ಅಂದು ರಾಜ್ಯಸಭೆಯಲ್ಲಿ ಅಣ್ಣ ಅಗ್ರಜನ ಮಾತಿಗೆ
ಕ್ಷಣಕಾಲ ಮೌನ ವಹಿಸಿದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಏಡಿ ಎಂದು ಭಾವಿಸಿದೆಯಾ? ಇಂತಹ ಗಂಡಂದರಿರುವಾಗ ನನಗೇಕೆ ಚಿಂತೆ ದೇವಿ? ಶಾಂತಳಾಗು, ಶಾಂತಳಾಗು. ಸಹೋದರ ಭೀಮಾರ್ಜುನರೇ, ಕೌರವರ ಕಪಟ ಜೂಜಾಟದಿಂದ ಸಕಲ ಸಾಮ್ರಾಜ್ಯವನ್ನೂ ಕಳೆದುಕೊಂಡ ನಾವು ಷರತ್ತಿನಂತೆ 12 ವರ್ಷ ವನವಾಸ, 1 ವರ್ಷ ಘೋರ ಅಜ್ಞಾತವಾಸವನ್ನು ಮುಗಿಸಿಕೊಂಡು ನಿಮ್ಮೆಲ್ಲರ ಸಹಕಾರ ಸಹಾಯದಿಂದ ಶ್ರೀಕೃಷ್ಣನ ಪರಮಾತ್ಮನ ದಯೆಯಿಂದ ನಾವು ಕಳೆದಿದ್ದಾಯಿತು. ಸಹೋದರರೇ, ಇನ್ನು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಯುದ್ಧದಿಂದಲೇ ಪಡೆಯಬೇಕೆಂದು ಆ ಕೌರವರು ಹೇಳುತ್ತಿರುವಾಗ ಈ ಮಾತುಗಳು ನನಗೆ ಒಪ್ಪುವುದಿಲ್ಲ. ಸಹೋದರರೇ, ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಶ್ರೀಕೃಷ್ಣನ ಪರಮಾತ್ಮನ ದಯೆಯಿಂದ ಸಂಧಾನದಿಂದಲೇ ಪಡೆಯಬೇಕೆಂದು ನನ್ನ ಇಚ್ಛೆ. ಇದಕ್ಕೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರೆ. ಅಣ್ಣ ಧರ್ಮಾನಂದನ, ಸಮಸ್ತ ಲೋಕಾನುಭವಗಳ ನಿನಗೆ ಪ್ರತಿ ಉತ್ತರವನ್ನು ನೀಡಿದನೆಂದು ಭಾವಿಸಬೇಡ. ವಂಚಕರ ಪ್ರತಿ ಸಮಸ್ಯೆಯಿಂದ ಅಲ್ಲೋಲ ಕಲ್ಲೋಲವಾದ ನನ್ನ ಸ್ಥೈರ್ಯವು ಸತ್ವ ಪರೀಕ್ಷೆಗೆ ಸವಾಲಾಗಿ ನಿಂತಿದೆ. ಸಪ್ತ ದೀಪೋದ್ಧಾರ ನಭೋ ಮಾರ್ಗಗಳೇ ಚಲಿಸಬಹುದು. ಸುರ, ನರ, ಕಿನ್ನರ, ಕಿಂಪುರುಷ, ಗಂಧರ್ವ, ಯಕ್ಷ, ಪಾಲಾಕ್ಷಣ ಎದುರಾಗಲೇ ಕ್ಷತ್ರಿಯೋಚಿತ ಧರ್ಮವನ್ನು ನುಂಗಿದ ಆ ಗುರುಕುಲವನ್ನು ತಲೆ ಎತ್ತಲು ಬಿಡುವುದಿಲ್ಲ. ಈ ಭರತ ಭೂಮಿಯನ್ನು ಛಿದ್ರವಾಗಿ ಹೊಡೆಯಲ್ಲ ಪುಣ್ಯ ಗೌರವ. ಅದು ಅಲ್ಲದೆ ಅಗ್ರಜ, ಅದು ಅಲ್ಲದೆ ತುಂಬಿದ ರಾಜಸಭೆಯಲ್ಲಿ ಪಾಂಚಾಲಿಯನ್ನು ತೊಡೆದಟ್ಟಿ ಕೂರಲು ಕರೆದಲ್ಲಣ್ಣ. ಅವನ ಹಟ್ಟಹಾಸ ಎಷ್ಟರ ಮಟ್ಟಿಗಿರಬಹುದು ನಾನು ನೋಡಲೇಬೇಕು ಅಣ್ಣ, ನಾನು ನೋಡಲೇಬೇಕು. ಈ ಭರತ ಖಂಡದಲ್ಲಿ ತನ್ನ ಸರಿ ಸಮಾನರು ಯಾರೂ ಇಲ್ಲವೆಂದು ಹಿಗ್ಗಿದ ಆ ಹುಚ್ಚು ಮಾನವ ದಕ್ಷಕನ್ನು ಕಂಡು ಸುಮ್ಮನಿರಲ್ಲ. ಪಾಂಡವರನ್ನು ಸಲಹೆನಣ್ಣ. ಅವನಂತಹ ಛಲವಂತನಾದರೆ ಪಣ ತೊಟ್ಟು ರಣಾಂಗಣದಲ್ಲಿ ನಿಲ್ಲದೆ ಕೋಟ್ಯಾಧೀಕ್ಷರಾಗಿ ಬಂದರು ಆ ದುರುಳ ಕೌರವರ ಬಿಸಿ ರಕ್ತವನ್ನು ಹರಿಸಿಯೇ ಬಿಡುತ್ತೇನೆ. ಯುದ್ಧ ನಾನದಕ್ಕೆ ಸದಾ ಸಿದ್ಧ. ಅಣ್ಣ ಭೀಮಸೇನನ ಅಭಿಮತವೇ ನನ್ನ ಅಭಿಮತ. ಯುದ್ಧ ನಡೆದೇ ತೀರಬೇಕು. ಸಹೋದರರೇ, ಸಹಸ್ರ ವರ್ಷಗಳು ತಪಸ್ಸು ಮಾಡಿದ್ದು ವ್ಯರ್ಥವಾದರೆ ಪುನಃ ಅದನ್ನು ಪಡೆಯಲಾಯಿತೆ? ಇಲ್ಲ, ಯುಗ ಯುಗಗಳು ಕಳೆದರೂ ಪುನಃ ಪಡೆಯಲು ಸಾಧ್ಯವಿಲ್ಲ. ಈಗ ನಿಮ್ಮೆಲ್ಲರ ಬಯಕೆ ಧರ್ಮಸಮ್ಮತವಾದರೆ ಫಲಾಫಲಗಳನ್ನು ಚಿಂತಿಸುವ ಅಗತ್ಯವಿಲ್ಲ. ಈಗ ನಮಗಿನ್ನು ಉಳಿದಿರುವುದು
ಸಹನೆ, ಶಾಂತಿ. ಶಾಂತಿ, ಶಾಂತಿ, ಶಾಂತಿ. ಇನ್ನೂ ಬಿಟ್ಟಿಲ್ಲವೇನಣ್ಣ ಅದಕ್ಕೆ ಹುಚ್ಚುತ್ತಾದ ಭ್ರಾಂತಿ. ಧಾರ್ಪದ ಕೊಡಿ ಕಿತ್ತೊಗೆದು ಆ ಗಂಡುತನದ ಭಂಡರನ್ನು ಮುಷ್ಟಿ ಮಾತ್ರದಿಂದಲೇ ಸಂಹರಿಸಿ ಜಗವನ್ನೇ ಜಯಿಸುವ ಬಾಹುಬಲವುಳ್ಳ ಪಾಂಡವರು ಆ ದಾಯಾದಿಗಳ ಶತರುಂಡಗಳನ್ನು ಈ ನಾಡದ ಬಿಡುವುದಿಲ್ಲ. ಅಗ್ರಜ, ಪಾಂಡವರ ಮಾನ ಮಣ್ಣು ಪಾಲಾಗುವ ಮುನ್ನ ಭಯಂಕರವಾದ ಯುದ್ಧ ನಡೆದೇ ತೀರಬೇಕು. ಇಲ್ಲಿಯವರೆಗೂ ನಿಮ್ಮ ಧರ್ಮದ ಕಟ್ಟಿಗೆ ಒಳಪಟ್ಟು ನಾವುಗಳು ಕಷ್ಟಪಟ್ಟಿದ್ದು ಸಾಕು. ಏನು ನಾನು ಮಾತ್ರ ಶಾಂತಿ, ಸಹನೆ ಸಹಿಸಲಾಗದು. ಈಗೇನು ಮಾಡಲಿ? ನನ್ನ ಸಹೋದರರ ಇಚ್ಛೆಯಂತೆ ನಡೆಯಲೆ ಅಥವಾ ಈ ಭರತ ಭೂಮಾತೆಯನ್ನು ರಕ್ತದ ಮಡಿನಲ್ಲಿ ಮುಳುಗಿಸಲೆ? ನನಗೊಂದೂ ತೋಚದಂತಾಯಿತಲ್ಲ. ಸಹೋದರರೇ, ಈ ವಿಚಾರದಲ್ಲಿ ನಾವು ದುಡುಕುವುದು ಸರಿಯಲ್ಲ. ನಮ್ಮೆಲ್ಲರ ಅಭಯದಾತನಾದ ಶ್ರೀಕೃಷ್ಣನು ಬರಲಿ, ನಂತರ ಮುಂದಿನ ಕಾರ್ಯಗಳ ಬಗ್ಗೆ ಆಲೋಚಿಸೋಣ. ದೇವಾನಿ ದಯ ತೋರಿ ಬಾ, ದೀನರ ದಾತ ದೇವಾನಿ ದಯ ತೋರಿ ಬಾ, ದೇವಾನಿ ದಯ ತೋರಿ ಬಾ. ವಾಸುದೇವ ಕೃಷ್ಣ ಸಮ್ಮತಿ ದಾತ ಸುಜನರ ಪ್ರೇತ, ಸಮ್ಮತಿ ದಾತ ಸುಜನರ ಪ್ರೇತ, ಸಮ್ಮತಿ ದಾತ ಸುಜನರ ಪ್ರೇತ, ಸಮ್ಮತಿ ದಾತ ಸುಜನರ ಪ್ರೇತ, ಭಾವೋದೀತ ಭಾಗ್ಯವಿದಾತ, ಭಾವೋದೀತ ಭಾಗ್ಯವಿದಾತ, ದೇವಾನಿ ದಯ ತೋರು ಬಾ, ದೀನರ ದಾತ ದೇವಾನಿ ದಯ ತೋರು ಬಾ, ದೇವಾನಿ ದಯ ತೋರು ಬಾ. ಅನುದಿನ ನಿಮ್ಮ ಜನಪಾದವನ, ಅನುದಿನ ನಿಮ್ಮ ಜನಪಾದವನ, ಅನುದಿನ ನಿಮ್ಮ ಜನಪಾದವನ, ಅನುದಿನ ನಿಮ್ಮ ಧನಪಾದವನ, ಕನಸು ಮನದಿನಲ್ಲಿ ಜ್ಞಾನಿಸುತ್ತಿರುವೆ, ಕನಸು ಮನದಿನಲ್ಲಿ ಜ್ಞಾನಿಸುತ್ತಿರುವೆ, ದೇವಾನಿ ದಯ ತೋರು ಬಾ, ದೀನರ ದಾತ ದೇವಾನಿ ದಯ ತೋರು ಬಾ, ದೇವಾನಿ ದಯ ತೋರು ಬಾ, ದೇವಾನಿ ದಯ ತೋರು ಬಾ, ದೇವಾನಿ ದಯ ತೋರು ಬಾ, ದೇವಾನಿ ದಯ ತೋರು ಬಾ. ಅಣ್ಣ, ತಂಗಿ, ಅಣ್ಣ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನೀನು ನಮ್ಮ ಮರೆಯನ್ನಾಲಿಸಿ
ನಮ್ಮ ಪಕ್ಷವನ್ನು ವಹಿಸಲು ಸಮ್ಮತಿಸಿದೇ ಆ ದೇವ. ನೀನು ಈ ಪಾಂಡವರ ಮೇಲಿಟ್ಟಿರುವ ವಾತ್ಸಲ್ಯವು ಅಪಾರವಾದದ್ದು ದೇವ. ಧರ್ಮನಂದನ, ಕೃಷ್ಣ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಶೆಗಾಗಿ ಸಕಲ ಬಂಧು ಬಾಂಧವರನ್ನು, ಪ್ರಜಾಕೋಟಿಯನ್ನು ಯುದ್ಧ ಎಂಬ ಎಂಹಾರಿಗೆ ಬಲಿ ಕೊಡಲು ಪ್ರಯೋಜನವೇನು ಕೃಷ್ಣ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ? ಅಂದರೆ ಪರಮಾತ್ಮ, ಸಮರವನೊಲ್ಲೆನಯ್ಯ. ಪರಮಾತ್ಮ, ಧರ್ಮನಂದನ, ಸಮರವನೊಲ್ಲೆನಯ್ಯ. ಕಮಲಾಕ್ಷ ಜಗದ ಪೋಳಿಯಂತೆ ಸಿರಿಮೋಗ ನಶ್ವರ. ಪರಮಾತ್ಮ, ಧರ್ಮನಂದನ, ತಂಗಿ, ಜಗದ ಪೋಳಿಯಂತೆ ಸಿರಿಮೋಗ ನಶ್ವರ ನನ್ವಯ ಆಶಾಶ್ವತ ನರಜನ್ಮ. ಪರಮಾತ್ಮ, ಧರ್ಮನಂದನ, ನಿಮದನ್ವಯ ಆಶಾಶ್ವತ ನರಜನ್ಮ. ನಿಮದನ್ವಯ ಆಶಾಶ್ವತ ನರಜನ್ಮ. ನಿಮದನ್ವಯ ಆಶಾಶ್ವತ ನರಜನ್ಮ. ಸಮರವನೊಲ್ಲೆನಯ್ಯ. ಪರಮಾತ್ಮ, ಧರ್ಮಜ, ಧರೆಯ ದೂರಾಸೆಗೆ ಬಾಳಗ ಬಯಕೆ ನರಹತ್ಯೆಯನ ಗುರಿಯಾಗುವುದೇ. ಪರಮಾತ್ಮ, ಧರ್ಮಜ, ಧರೆಯ ದೂರಾಸೆಗೆ ಬಾಳಗ ಬಯಕೆ ನರಹತ್ಯೆಯನ ಗುರಿಯಾಗುವುದೇ. ಗುರು ಬಾಂಧವರ ಶವಗಳ ಕಾವುದೇ. ಪರಮಾತ್ಮ, ಧರ್ಮನಂದನ, ಹೆಣ್ಣು ಒಂದು ಮಣ್ಣಿಗೋಸ್ಕರ. ಪರಮಾತ್ಮ, ಹೆಣ್ಣು ಒಂದು ಮಣ್ಣಿಗೋಸ್ಕರ. ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಡಿದರು ಸರಿ. ಪರಮಾತ್ಮ, ಭರತ ಭೂಮಿಯನ್ನು ಯಾರಾಡಿದರು ಸರಿ. ಸಮರವನೊಲ್ಲೆನಯ್ಯ. ಕಮಲಾಕ್ಷ ಜಗದ ಪೋಳಿಯಂತೆ ಸಿರಿಮೋಗ ನಶ್ವರ. ಜಲದ ಪೋಳಿಯಂತೆ ಸಿರಿಮೋಗ ನಶ್ವರ. ಮದನ್ವಯ ಆಶಾಶ್ವತ ನರಜನ್ಮ. ಶಿವದನ್ವಯ ಆಶಾಶ್ವತ ನರಜನ್ಮ. ಶಿವದನ್ವಯ ಆಶಾಶ್ವತ ನರಜನ್ಮ. ಸಮರವನೊಲ್ಲೆನಯ್ಯ. ಸಮರವನೊಲ್ಲೆನಯ್ಯ. ಯದುಪತಿ ಪರಮಾತ್ಮ, ಧರ್ಮನ, ಅಸ್ಥಿರವಾದ ರಾಜ್ಯದಾಶೆಗಾಗಿ ಸಕಲ ಬಂಧು ಬಾಂಧವರನ್ನು, ಪ್ರಜಾಕೋಟಿಯನ್ನು, ಗುರು ಹಿರಿಯರನ್ನು ಯುದ್ಧವೆಂಬ ಎಮ್ಮಾರಿಗೆ ಬಲಿ ಕೊಡುವುದರಿಂದ ಪ್ರಯೋಜನವೇನು ಕೃಷ್ಣ? ಕಲುಷಿತೆಯಾದ ಈ ಭರತ ಭೂಮಾತೆಯನ್ನು ರಕ್ತದ ಮಡುವಿನಲ್ಲಿ ಮುಳುಗಿಸುವ ಪ್ರಯೋಜನವೇನು ಕೃಷ್ಣ? ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಸಂಧಿಗೆ ಸಮ್ಮತಿಸುವಂತೆ ಮಾಡು ಮುಕುಂದ.
ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ನಿನ್ನ ಅಭಿಪ್ರಾಯವೇನೋ ಧರ್ಮಸಮ್ಮತವೇ, ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಆಕೃತಿನೆಂಬ ಕೊಟ್ಟು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಈ ಭಾತ್ರ ಎಂಬ ಪಾಶ ನಮ್ಮನ್ನು ಅಂಧರನ್ನಾಗಿ ಮಾಡಿದೆ. ಚಚ, ಸುಡಬೇಕು ನಮ್ಮ ಹೇಳಿ ಜನ್ಮವನ್ನು. ಹಾಗಾದರೆ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ? ಏ ಇನ್ನು ಅರ್ಜುನ? ವಾಸುದೇವ, ಆದಿಯಿಂದಲೂ ಅಪಮಾನ ಅನಿಷ್ಟಗಳೇ ನಮ್ಮ ಇಷ್ಟ ದೇವತೆಗಳಾವು. ಅವುಗಳನ್ನು ದಾಟಿ ಮುನ್ನೋಗೋಣವೆಂದರೆ ಅಣ್ಣ ಅಗ್ರಜನೆಂಬ ಅಭಿಮಾನದ ಪಟ್ಟು ನಮ್ಮನ್ನು ಬಿಡುತ್ತಿಲ್ಲ. ಛೇ, ನಮ್ಮ 7 ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ಹಾಗಾದರೆ ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ? ಪರಾಕ್ರಮಶಾಲಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತನ್ನು ಅನುಮೋದಿಸುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿರುವೆ. ನಿನ್ನ ಪತಿಗಳ ಇವರ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವು ತಾನೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷವೋ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಗಾಗಿಯೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ನ್ಯಾಯಸಮ್ಮತವೆಂತಲೂ ಹೇಗೆ ಹೇಳಲಿ ಅಣ್ಣ, ಹೇಗೆ ಹೇಳಲಿ? ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೇ ಬರದಿರೋ. ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೇ ಬರದಿರೋ. ಕರತಟ್ಟಿ ಕೇಕೆ ಮೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು. ಕರತಟ್ಟಿ ಕೇಕೆ ಮೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು. ಬೆತ್ತಲೆಯ ಶಿಲೆಯಂತಿಲ್ಲ ಬೆತ್ತಲೆಯ ಮಾಡಿ ನಿಲ್ಲಿಸಿದರು. ಬೆತ್ತಲೆಯ ಶಿಲೆಯಂತಿಲ್ಲ ಬೆತ್ತಲೆಯ ಮಾಡಲೆ ಸುತ್ತಿಸಿದರು. ನೆರೆದ ಸಭಾಂಗಣದಲ್ಲಿ ಜನಾರ್ದನ ವೇಣುವಿನ ಪ್ರವೇಣ ಕೃಷ್ಣ ಅಣ್ಣ, ಹೀಗಿರುವಾಗ ನಾನೇನೆಂದು ಹೇಳಲಿ? ಧರ್ಮವೆಂದು ಹಗಲಿರುಳು ಹಂಬಲಿಸುತ್ತ ಜೂಜಿನ ವ್ಯಾಮೋಹವು ತಲೆಗೇರಿ ಕಡೆಗೆ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಡುವಾಗಿಟ್ಟು ಸೋತ ಧರ್ಮ ಪ್ರಭು ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ನ್ಯಾಯಸಮ್ಮತ. ಇವರು ನನ್ನ ಪತಿ. ಸಾಕು. ಇನ್ನು ಭೀಮಸೇನ ಬಂಡಿ ಅನ್ನವನ್ನು ತಿನ್ನುತ್ತಿದ್ದ ಆ ಭಂಡ ಬಕನನ್ನೇ ಕೊಂದ ಮಹಾನ್ ದೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಓಹೋ ದಶನಾಮಧಾರಿ ಆ ಪರಶುವನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಪರಮ ವೀರ ಅಲ್ಲವೇ? ನಿಮಗೇಕೆ ಬೇಕು ಈ ಗಾಂಧೀವ? ಇದನ್ನು ಬಿಸಟು ಕೈಗಳಿಗೆ ಬಳೆಗಳನ್ನು ತಟ್ಟುಕೊಳ್ಳಿ.
ಅಣ್ಣ ತಂಗಿ, ಅಣ್ಣ, ಇವರಾರೋ ನನ್ನ ಪತಿಗಳಲ್ಲ. ಇವರೆಲ್ಲ ನನ್ನ ಪಾಲಿನ ಮೃತ್ಯು ಸರೋವರಗಳು. ಅಣ್ಣ, ನಿಮ್ಮ ಬೆಂಬಲ ಒಂದಿದ್ದರೆ ಸಾಕಣ್ಣ. ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣದುರ್ಗೆಯಾಗಿ ರಣರಂಗವನ್ನು ಪ್ರವೇಶಿಸಿ ನನ್ನ ಶತ್ರುಗಳನ್ನು ನಾನೇ ನಾಶ ಮಾಡಿಬಿಡುವೆನು. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಬೆಂದು ಪ್ರಾಣತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಪ್ರಾಣತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದಾದರೆ ಈಕೆಯ ಅಭಿಪ್ರಾಯವೇ ಒಂದಾಯಿತು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಯಿತೆಂದು ಹೇಳಿದನಷ್ಟೇ. ದ್ರೌಪದಿ ಹೇಳಿದ್ದನ್ನು ನೀನು ಕೇಳಿಸಿಕೊಂಡೇ ಅಲ್ಲ, ಸಾಕು ಬಿಡು. ಏಕೆ ನೀನು ಕೇಳಿಸಿಕೊಳ್ಳಲಿಲ್ಲವೇ? ಹೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಕೇಳುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ ಭಾವ? ಏಕೆ ಇನ್ನುಳಿದ 4 ಒಳಗೆ ಪತಿಗಳಲ್ಲವೇ? ಅವರೇ ಅದನ್ನು ಪರಿಹರಿಸಲಿ. ಅದಕ್ಕೂ ಏ ಭೀಮಸೇನಿಗೂ ಯಾವುದೇ ಸಂಬಂಧವಿಲ್ಲ. ಅವ್ವ, ಸಂಬಂಧವಿಲ್ಲದೆ ಅಂದು ನೀನು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನುತಂ ಗನಗದ ದಂಡದಿಂದ ಪಾಪಿ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಬಾವಾ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋಹರ. ಅಡಗಲಿ ಈ ನಿನ್ನ ಕೂಗ ಕಂಡದ ಕರುಳಿರಿಯುವ ಬಿರುನುಡಿ ಕಣ್ಣೀರ ಕರೆದಿರುವಲ್ಲಭೇ. ಈ ನಿನ್ನ ಕಣ್ಣೀರಿನ ಬದಲಾಗಿ ಆ ನಮ್ಮ ವೈರಿಗಳ ಹೆಂಡತಿನ ಕಣ್ಣಲ್ಲಿ ಶತಸಹಸ್ರ ಮಡಿಯ ಕಂಪನಿ ಹರಿಸಿದೆ. ಕಾಲನೇ ಕೌರವರ ಬೆಂಬಲವು ಆಗಿಲ್ಲದೆ ಕಲಕೆ ಕುರು ಸಮುದ್ರವ ಸೆಳೆದು ತರುವೆನೋ ದುರ್ಯೋಧನ ದುಶ್ಯೋಧನೆಂಬ ದುಷ್ಟ ಕೀಟಗಳ ಹುಡಿಗೈದು ದುರ್ಯೋಧನ ತೊಡೆಯ ಬಗೆದು ದುಶ್ಯಾಸನ ಕಟ್ಟುವೆ ನಿಲ್ಲಿ ಬಿರುಮುಡಿಯ. ಓ ನರಕಾಸುರ ಮರ್ದನ, ಹೇಳೆಲ್ಲ ಅಭಿಮತ ಮನುಷ್ಯನ ಕುಲ ಹೇಳಿ ಕಳೆದು ಪರಮಾತ್ಮ
ಪರಮಾತ್ಮ, ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಭಯಂಕರವಾದ ಯುದ್ಧಕ್ಕೆ ಆಹ್ವಾನ ನೀಡಿ ಬಾ. ಭೀಮಸೇನ, ಭೀಮಸೇನ, ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನು ಪಾಶುಪತಾಸ್ತ್ರ. ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನು ಪಾಶುಪತಾಸ್ತ್ರ. ವಿಧವಿಧಾನೋಪಯೋಗದಲ್ಲಿ ಗಳಿಸಿದ ನಾವಿಗೆ ಬಯಸರ. ಹರಿಗಳೋ ಚಾಹದಿಂದಿಹ, ಹರಿಗಳೋ ಚಾಹದಿಂದಿಹ, ಅಮಿತೋ ಚಾಹದಿಂದಿಹ, ಅನುಜರ ಈ ಪರಿನೋಯಿಪುದು ಧರ್ಮವೇ ಸಹಜ. ಪರಮಾತ್ಮ, ಪಾರ್ಥ, ಕೌರವರಿಗೂ ನಮಗೂ ಸಂಧಿ ಅಸಾಧ್ಯ. ಯುದ್ಧವು ನಡೆದೇ ತಿರಬೇಕು. ಅರ್ಜುನ, ಅರ್ಜುನ, ಧರ್ಮನಂದನ, ಪರಮಾತ್ಮ, ಭೀಮಾರ್ಜುನರಿಬ್ಬರು ಬಹಿರಂಗದಲ್ಲಿ ಸಂಧಿಗೆ ಸಮ್ಮತಿಸಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಕೊತಕೊತನೆ ಕುದಿಯಲಾರಂಭಿಸಿದೆ. ಅದನ್ನು ದಮನ ಮಾಡಿಕೊಳ್ಳಲು ಶಕ್ತಿ ಇಲ್ಲದೆ ಅವರು ಈ ರೀತಿ ವರ್ತಿಸುತ್ತಿರುವರು. ಇಂತಹ ಸಂದರ್ಭದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಧರ್ಮಜ, ಭಕ್ತರ ಪೊರೆವ ಭಗವಂತನೇ, ಭಕ್ತಿಯ ಕೊಡುವ ಮುರಹರಿಯೇ. ಪರಮಾತ್ಮ, ಧರ್ಮಜ, ಭಕ್ತರ ಪೊರೆವ ಭಗವಂತನೇ, ಭಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾನವ, ನಿತ್ಯ ಕಲ್ಯಾಣ ಗುಣಗಾನವ. ಪರಮಾತ್ಮ, ಪಾರ್ಥ, ನಿಧಿ ಮಾನವ. ಪರಮಾತ್ಮ, ಧರ್ಮನಂದನ, ತಂಗಿ, ಕಂಜದಳ ಕಾಂಚ ಮೋಹನ, ಕಾರುಣ್ಯ ಗುಣಶೀಲ ನವಮೋಹನ. ಪರಮಾತ್ಮ, ಧರ್ಮನಂದನ, ಅಂಜದ ಲೊಡಲಾಚ ಮನಮೋಹನ, ಕಾರುಣ್ಯ ಗುಣಶೀಲ ನವಚೇತನ. ಕಂಜದ ಲೊಡಲಾಚ ಮನಮೋಹನ, ಕಾರುಣ್ಯ ಗುಣಶೀಲ ನವಮೋಹನ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣಗಾನವ. ಕರುಣಾನಿಧಿ ಮಾಧವ, ಮಾಧವ, ಮಾಧವ. ಪರಮಾತ್ಮ, ಧರ್ಮನಂದನ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಮಹಾಪ್ರಭು ನೀನು. ಇನ್ನೊಂದು ಸಾರಿ ಆ ದುರ್ಯೋಧನ ಬಳಿಗೆ ಹೋಗಿ ಸಂಧಿಗೆ ಸಮ್ಮತಿಸುವಂತೆ ಮಾಡು. ಆ ದುರ್ಯೋಧನನ್ನು ಸಂಧಿಗೆ ಸಮ್ಮತಿಸದಿದ್ದರೆ 5 ಗ್ರಾಮಗಳನ್ನಾದರೂ ಕೊಡುವಂತೆ ಕೇಳು. ಯುದ್ಧವು ಖಂಡಿತ ಬೇಡ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಅಣ್ಣ, ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆಯು ಬತ್ತಿ ಹೋಗಲೇಬೇಕು. ಅದಕ್ಕಾಗಿಯೇ ನಾಳಿನ ಕುರುಸಭೆ. ತಂಗಿ, ತಮ್ಮ ಇಚ್ಛೆಯಂತೆ ಆಗಲಿ ಪ್ರಭು. ದೃಪದ ನರೇಂದ್ರ ನಂದಿನಿ ಏಕಮ್ಮ ಕೆಂಗಳಾಗಿರುವೆ. ಧರ್ಮ ಪ್ರಭುವಿನ ಮಾತಿಗೆ ಕಟ್ಟಬಿದ್ದು ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ. ಎಷ್ಟೇ ಆದರೂ ಈ ನನ್ನ ಬೆಚ್ಚಿದ ಮುಡಿಯನ್ನು ಮುಡಿಗಟ್ಟಿಸುವ ಭಾರವು ನಿಮ್ಮದಲ್ಲವೇ ಅಣ್ಣ? ತಂಗಿ, ಚಿಂತೆ ಪಡದಿರು ನೀ,
ಚಿಂತೆಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ವ್ಯಾಕುಲ ಪಡಲೇಗೆ ಮೃದು ಹೃದಯಲೆ ನೀನು ಮೊರೆವನು ನಿಮ್ಮನು ಮುರವೈರಿ ತಂಗಿ ವ್ಯಾಕುಲ ಪಡಲೇಗೆ ಮೃದು ಹೃದಯಳೆ ನೀನು ಪೊರೆವನು ನಿಮ್ಮನು ಮುರವೈರಿ ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ ತಂಗಿ ನೀನಸು ನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ ವಿಜಯ ನಿಮಗಿಂದು ಒದಗಿ ಬಂದಿಹುದು ಚಿಂತೆ ಪಡದೆ ನಿಶ್ಚಿಂತೆ ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ ತಂಗಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನದ ದರ್ಪ ಮುರಿವೆ ಕಪಿಧ್ವಜವ ಸಪ್ತಲಾಂಛನದ ದರ್ಪ ಮುರಿಯುವೆ ಕಪಿಧ್ವಜವ ದಿಗ್ವಿಜಯದಿ ಮೆರೆಸುವೆ ಚಿಂತೆ ಪಡದಿರು ವ್ಯಾಕುಲ ಪಡಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ಸೆರೆಯೊಳೆ ಚಿಂತೆ ಪಡದಿರು ಅನುಜಳೆ ಚಿಂತೆ ಪಡದಿರು ನೀ ತಂಗಿ ಅಣ್ಣ ನಿನ್ನ ಇಚ್ಛೆಯಂತೆ ನಾನು ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬರುವೆನು ನಿನ್ನ ಮನೋಭೀಷ್ಣವನ್ನು ನೆರವೇರಿಸುವ ಭಾರವು ನನ್ನದೇ ನೀನಿನ್ನು ಚಿಂತಿಸಬೇಡಮ್ಮ ಹಾಗೆ ಆಗಲಿ ಅಣ್ಣ ಶಕುನಿ ಈ ಸೌಬಲ ರಾಜ ಶಕುನಿ ಆಶ್ವಾಸಗಳನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ ಸದು ಏನೀ ಬಗೆಯ ಕುಹದ ಕಂಠದ ಕರ್ಕಶ ಕೇಕೆ ಏನಿ ಪ್ರಣಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನಗೈಯುತ್ತಿರುವ ಪ್ರಚಂಡ ಮಾರದದ ಪ್ರಳಯ ತಾಂಡವ ನೃತ್ಯ ಅಖಂಡ ಮರದ ಕಂಠಕ್ಕೆ ಕುಹಕ ಕಂಟಕ ಕುಕ್ಷೀಕತೆಯ ಪ್ರವೀಣ ಮಾತ್ಸರ್ಯದ ಮಹಾ ನಿಪುಣ ಈ ಶಕುನೊಡನೆ ನಿಮ್ಮಗಳ ಸರಸ ಸಲ್ಲಪ ಸಲ್ಲದು ದುರುಳ ದುರ್ಯೋಧನನೇ ಕೇಳು ಗಾಂಧಾರ ವಂಶೋದ್ಧಾರಕರಾದ ನನ್ನ ಜನ್ಮದಾತನನ್ನು ನನ್ನ 99 ಮಂದಿ ಸಹೋದರನ್ನು ನಿನ್ನ ಕತ್ತಲೆಯ ಕಾರಾಗೃಹ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಕೋಟಿ
ಕೋಟಿ ಘಟಾವಿಗಳು ಒಂದೇ ಸಾರಿ ಹೃದಯವನ್ನು ಮೀಟಿ ನನ್ನ ಗುಂಡಿಗೆಯೂ ಈಗಲೂ ನಡುಗುತ್ತಿರುವುದು ದುರ್ಯೋಧನ. ಈಗಲೂ ನಡುಗುತ್ತಿರುವುದು. ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು. ನನ್ನ ರಕ್ತವೇ ಪದ ಕುದಿಯುತ್ತಿರುವುದು. ಈ ನನ್ನ ದೇಹದಲ್ಲಿ ಸೇಡಿನ ಜ್ವಾಲೆಯು ಜಗದಗನೆ ನೆತ್ತಿನ ದೇಶದ ಜ್ವಾಲೆ ದಹಿಸುತ್ತಿರುವುದು. ಲೋಕಕರಾಳೆ ನೆತ್ತಿನ ದೇಶದ ಜ್ವಾಲೆ ದಹಿಸುತ್ತಿರುವುದು. ಲೋಕಕರಾಳೆ ಅರಳಿದ ದಾಹವು ಎಲ್ಲೆಲ್ಲೂ ಉಳಿಯುವುದಂತೆ ಕುರುವಂಶಜರು. ಅರಳಿದ ದಾಹವು ಎಲ್ಲೆಲ್ಲೂ ಉಳಿಯುವುದಂತೆ ಕುರುವಂಶಜರು. ದಗದಗ ನೆತ್ತಿನ ದೇಶದ ಜ್ವಾಲೆ ದಹಿಸುತ್ತಿರುವುದು. ಲೋಕಕರಾಳೆ ತೋಳಿಸಿ ನಮ್ಮನ್ನು ಕುರುಮತಿ ತಂದನು. ಹಸ್ತಿನಾಪುರ ಸೆರೆಗೊಳಗಿಟ್ಟನು. ತೋಲಿಸಿ ನಮ್ಮನ್ನು ಕುರುಮತಿ ತಂದನು. ಹಸ್ತಿನಾಪುರ ಸೆರೆಗೊಳಗಿಟ್ಟ. ಅಣ್ಣದ ಬಂದಿರು ನೂರ್ವರು ನಾವು ಅಣ್ಣದ ಬಂದಿರು ನೂರ್ವರು ನಾವು. ನಮಗನುಗಿರುವುದೇ ಕರೆಗಲು ಸಾವು. ಅಣ್ಣದ ಬಂದಿರು ನೂರ್ವರು ನಾವು. ನಮಗನುಗಿರುವುದೇ ಕರೆಗಲು ಸಾವು. ಜಗದಗ ನೆತ್ತಿನ ದೇಶದ ಜ್ವಾಲೆ ದಹಿಸುತ್ತಿರುವುದು. ಲೋಕಕರಾಳೆ ನೂರ್ವರಲ್ಲೊಬ್ಬನೇ ಉಳಿದೇನೀಗ ತೀರಿಸಲನಿದರ ಸಾಲವ ಬೇಗ. ನೂರ್ವರಲ್ಲೊಬ್ಬನೇ ಉಳಿದೇನೀಗ ತೀರಿಸಲಿದರ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆ ಸಾಡು ಎಮ್ಮರವಾಗಿದೆ ಎಣ್ಣೆ ಸಾಡು. ಸ್ವಜಾಡವಿಲ್ಲಿ ಪದ ಗೌರವ ನಾಡು. ಎಮ್ಮರವಾಗಿದೆ ಎಣ್ಣೆ ಸಾಡು. ಸ್ವಜಾಡವಿಲ್ಲಿ ಪದ ಗೌರವ ನಾಡು. ದಗದಗ ನೆತ್ತಿನ ದೇಶದ ಜ್ವಾಲೆ ದಹಿಸುತ್ತಿರುವುದು. ಲೋಕಕರಾಳೆ ದುರ್ಯೋಧನ ಗಾಂಧಾರ ವಂಶೋದ್ಧಾರಕರಾದ ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಒಳಗೆ ನೀರನ್ನು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯವು ಈ ನನ್ನ ಸ್ಮೃತಿಗಳಲ್ಲಿ ಉಳಿದು ನಿರಂತರ ಬಡಬಾಗ್ದಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶವಾಯಿದಿ ನಂದಿದೆ. ಈ ನನ್ನ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಮೋಸಕ್ಕೆ ಮೋಸ ಎಂಬ ಹಿರಿಯರ ನುಡಿಯಂತೆ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ಅರಸುವುದಿಲ್ಲ. ದುರ್ಯೋಧನ ನನ್ನನ್ನು ಅರಸುವುದಿಲ್ಲ. ಇವುಗಳನ್ನು ದಾಳಗಳೆಂದಿರುವೆ ಆ ಮೂಢ. ಅಂದು ಯುದ್ಧದ ಸಮಯದಲ್ಲಿ ಭೀಮನ ಗದೆಯಿಂದ ನಿನ್ನ ತೊಡೆಯನ್ನು ಮುರಿಯಲು ಮಾಡುವಂತೆ ಇವುಗಳು ದಾಳಗಳು. ದಾಳಗಳಲ್ಲವ ಮುರುಳೆ, ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವ ಮುರುಳೆ, ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು.
ಅನಿದರ ದೇಹದ ಮೂಳೆಗಳು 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 ದಾಳಗಳಲ್ಲವ ಮುರುಳೆ ಇವುಗಳು ದಾಳಗಳಲ್ಲವ. ನನ್ನ ತಂದೆ ತಮ್ಮಂದಿರಗೋಳು ನನ್ನ ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವ್ಯಾಡು ಕಾಳ ಸರ್ಪವನ್ನು ಕೂಳ ಕೌರವನ ಕೇಳು. ನಾಳೆ ನಡೆಯುವ ಗೌರ ಕಾಳಗದಿ ಕೌರವರಣಗಳ ಸಾಲು ಸಾಲು. ನಾಳೆ ನಡೆಯಲಿರುವ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಗದ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನೆದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ ದ್ರೋಹಿ ದಾಳಗಳಲ್ಲವ ಮುರುಳೆ ಇವುಗಳು ದಾಳಗಳಲ್ಲವೋ ದಾಳಗಳಲ್ಲವ ಮುರುಳೆ ಇವುಗಳು ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎಲ್ಲರ ದೇಹದ ಮೂಳೆಗಳು ಜನ್ಮದಾತನನ್ನೊಳಗೊಂಡ ಎಲ್ಲರ ದೇಹದ ಮೂಳೆಗಳು ಅನುಜರ ದೇಹದ ಮೂಳೆಗಳು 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 ದಾಳಗಳಲ್ಲವ ಮುರುಳೆ ಇವುಗಳು ದಾಳಗಳಲ್ಲವ ದಾಳಗಳಲ್ಲವ ದುಷ್ಟ ದುಷ್ಟ ದುರ್ವಿಧಿಯ ಹಟ್ಟಾಸದಿಂದ ಮೆಟ್ಟಿ ಬೆರೆಯುವ ಮನಾನ್ಮತ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸೋರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಯಿತು. ರಾಜ್ಯಭಾರ ಮಾಡಬಹುದಾಯಿತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು ದುರ್ಯೋಧನ. ಗಾಳಿಗೋಪುರವಾದವು ಅಂತೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಸಾಧಿಸಬೇಕು ಎಂಬ ಹಿರಿಯರ ನಾಡುಡಿಯಂತೆ ಅಡಿಗಡಿಗೂ ಅಡ್ಡಗಟ್ಟಿ ಹಸ್ತಿನಾಪುರದ ರಕ್ತದ ಸಿಂಹಾಸನವನ್ನು ನರಕದ ಕೋಡೆಯಲ್ಲೇ ಮುಳುಗಿಸುವೆ. ಆಗ ಈ ಶಕುನಿಗೆ ಆನಂದ, ಪರಮಾನಂದ, ಆನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಗಳ ಕೋಪಿಸುವೆ, ಅವುಗಳ ರಣದಳು ಬಲ್ಲಿಕೊಡುವೆ. ಸರಿಯಾದನ
ಕೋಪಿಸುವೆ, ಅವುಗಳ ರಣದೊಳು ಬಲಿ ಕೊಡುವೆ. ಪಾಂಡವರಿಗೆ ಜಯವೋ, ಪಾಂಡವರಿಗೆ ಜಯವೋ, ಕೌರವಗ ಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಸೇಡಿನ ಸರ್ಪದ ಎದೆಮೆಟ್ಟೆ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಎದೆಮೆಟ್ಟೆ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಡಿ ಆನಂದವನ ಒಂದುವನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಪಾಂಡವರ ಸಂಗ್ರಾಮ, ಕುರುಕುಲ ವಂಶವು ನಿರ್ನಾಮ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶವು ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವಗ ಜಯವೋ. ಪಾಂಡವರಿಗೆ ಜಯವೋ, ಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಬ್ಬರು ನಿಟ್ಟುಸಿರಲು ಬಿಡುವರಲ್ಲಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ. ನರಕದ ಮಾರ್ಗವನ್ನೇ ತೋರಿಸುವೆ. ನರಕದ ಮಾರ್ಗ ನಿನಗೆ ಮಾವ ಇಲ್ಲವಯ್ಯ. ನಿನ್ನ ಪರಮ ವೈರಿಗಳಾದ ಪಾಂಡವರಲ್ಲಿನಷ್ಟರಲ್ಲಿ ನಿನ್ನ ಆಗಮನವಾಯಿತು. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಏಕೆ ಕುರುರಾಜ? ಜೇತ್ರದ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟೆನೆಂದು ಈತನು ತೂತನು ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಶಾಯ ಸೂರನು. ತನ್ನೆರಡು ತೋಳು ಬಳೆಗಳಿಂದಲೇ ಇಡೀ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ನಾತಿಂಸೆ, ದ್ವೈತ ಕಲಹ, ಉಚಿತವೇ ಶಕುನಿ. ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ವಿಧ ವಿಧವಾಗಿ ಹೇಳಿದರು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಆ ಕೃಷ್ಣನ ಮಾತನ್ನು ನಿರಾಕರಿಸಿದರು. ಕೃಷ್ಣನು ಕ್ಷತ್ರಿಯ ಜಾತಿಗಿಂತ ಪರಮ ವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ದುರ್ಯೋಧನ. ಅಣ್ಣ, ಕೃಷ್ಣ
ಗೈದ ಕಾರ್ಯಗಳೆಲ್ಲ ಗಲ್ಲಗೈದ ಪರಿಯ ಎಲ್ಲವನ್ನು ನೋಡಿ ಗಲ್ಲಗೈದ ಪರಿಯ ಎಲ್ಲವನ್ನು ನೋಡಿ ಗಲ್ಲಗೈದ ಪರಿಯ ಎಲ್ಲವನ್ನು ನೋಡಿ ನಿಲ್ಲದಿ ಮನಸ್ಸು ಕಲ್ಲಡಿ ಹೋದನ ನಿಲ್ಲದಿ ಮನಸ್ಸು ಕಲ್ಲಡಿ ಹೋದನ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಅಣ್ಣ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾಂತ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಣ್ಣ, ಶಾಂತಿ ಸಂಧಾನ ನಡೆಸುವಂತೆ. ಕೃಷ್ಣನು ಹಸ್ತಿನಾವತಿಯಲ್ಲಿ. ಹೋಗು ಪ್ರಿಯ ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧರಾಗು. ಆ ಕೃಷ್ಣನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ. ಅವನು ಈಗಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನು. ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಕೃಷ್ಣನು ಭಕ್ತ ಪರಾಧೀನನು. ಕೃಷ್ಣನಿಗೆ ವಿದುರನಂತಹ ಭಕ್ತರಲ್ಲದೆ ಮತ್ತಾರಿರುವರು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಇರುವುದು. ಹೋಗು ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧರಾಗು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಇಲ್ಲಿ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಲ್ಲ ನಮಗೆ. ಸಹೋದರ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಲ್ಲ ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲರ ಗೊಲ್ಲನ ಮರ್ಮವ ಅರಿಯದೆ ಪರಿಗುಣಿಸುವುದೇ. ನಲ್ಲರ ಗೊಲ್ಲನ ಮರ್ಮವ ಅರಿಯದೆ ಪರಿದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸತ್ಕಾರವಂತೆ ಸತ್ಕಾರ, ನನಗೊಪ್ಪದು ನನಗೊಪ್ಪದು. ಮಾವ, ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೇ. ಮಾವ, ಈಗ ಏನು ಮಾಡುವುದು? ಕೃಷ್ಣನ ಸಂಧಿಗೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರ ಮುರುಕು ಜೋಪಡೆ ನಾಶಿಸಿದ್ದರೆ ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ ಭಕ್ತಿ ವೈರಾಗಗಳಿಂದ ನೆಪದಿಂದ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ದುರ್ಯೋಧನ? ನೀನು ಹೇಗೆ ಸಹಿಸುವೆ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕಿದೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಭಾರತ ವರ್ಷದಲ್ಲೇ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವತರಿಸಿರೋರು. ಯಾರು ಅವನ ಭಕ್ತಿ ವೈರಾಗಗಳಿಗೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಎಂತಹ ಮಿತ್ರರಾಗಿದ್ದರು? ಒಳ್ಳೆಯ ಮಿತ್ರರಾಗಿದ್ದರು. ಕಾರಣ ಇಲ್ಲದೆ ಅವರನ್ನು ಸಂಹರಿಸಿ ಮರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿಸಿರುವನು. ಸೋದರನು ಸುರಪಾನವತ್ತನಾಗಿ ಮಾಡಿ ತಾನು ರಾಜ್ಯಲಕ್ಷ್ಮಿಯನ್ನು ಕೈಲೇ ಹಿಡಿದನು. ಇಂಥವನಿಗೆ ಮಣ್ಣೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡಲು ಕಳಿಸಿದ್ದೇಕೆ ಶಕುನಿ? ಈ ಕುರು ಸಾರ್ವಭೌಮನಿಗೆ ಇದು ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು. ಏನದು ಉದ್ದೇಶ? ಕಾಳಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸ ಮಾಡಬಹುದಯ್ಯ. ಕೃಷ್ಣನಿಗಿಂತ ಅವನ ವಿಜಯೋನ್ಮತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಯಿತು. ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ
ವಹಿಸಿದ್ದರೆ ಕೃಷ್ಣ, ನೀನು ಬೇಡ. ನಿನ್ನ ಸೈನ್ಯ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು. ಆದರೆ ಆ ಅರ್ಜುನನು ಆ ಧರ್ಮ ಸಂಕಟದಿಂದ ನಿನ್ನನ್ನು ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕರೇ ಇರಬಹುದು, ಆದರೆ ಆ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲವೇ ಭಾವ? ಆ? ನಮ್ಮ ಸೋದರತ್ತೆಯ ಮಗನ ಬಾಯಲ್ಲಿ ಪಾಪ ಪುಣ್ಯ ಎಂತ ಮಾತುಗಳೇ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ. ಅವರೆಲ್ಲ ಅವನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದೆ, ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗ್ತದೆ. ಮಾವ ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಕ್ಕೂ ನಷ್ಟವಾಯಿತು. ಪುನಃ ಅವರದನ್ನು ಹೊಂದುವರೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಂಚನ ನಿನಗೆ ಉಚಿತವಲ್ಲ ಸೋದರನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ರಾಜ್ಯಲಕ್ಷ್ಮಿಯನ್ನು ಕೈಯಲ್ಲಿ ಇಟ್ಟಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೇಹಿ ದೇಹಿ ಎಂದು ಜನರಿಗೆ ಏಕಯ್ಯ? ಸರಿಯಾಗಿ ಹೇಳಿದ ಶೋಭಲ ರಾಜ. ಕೃಷ್ಣನ ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಅಷ್ಟ ಮಾತ್ರವಲ್ಲ ಸುಯೋಧನ, ಸಂಧಿಯ ಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆ ತೋರ್ತುವ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಯತ್ನವಾಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನದು ಸಲಹೆ? ಎಲ್ಲಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಮಾವ, ನಿನ್ನ ಸಲಹೆ ಹೊರತಾಗಿ ನಾವು ಏನೂ ಮಾಡುವುದಿಲ್ಲ. ಆದರೆ ಆ ಪಾಂಡವರನ್ನು ಸಿಗದ ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೇನು ಚಕ್ರವರ್ತಿ ಹೋದನಂದಗಳೇ ಮದೋನ್ನತ ದುರ್ಲ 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 ಸಿಗದ ಕ್ಷಣದಲ್ಲಿ ಪಾಂಡವರ. ದುರುಳ ಭೀಮನೊಡಲ ಬೀಳು ಅವರ ಕರುಳ ಬಗೆದು ರಕ್ತ ಕುಡಿ ಈ ಬಳಿಕ ಬೆಳೆದು ರಣಕ್ಕೆ ತೋರ್ತರ ಎದೆಯನ್ನು ಗಟ್ಟಿ. ದುರುಳ ಭೀಮನೊಡಲ ಬೀಳು ಅವರ ಕರುಳ ಬಗೆದು ರಕ್ತ ಕುಡಿ ಈ ಬಳಿಕ ಬೆಳೆದು ರಣಕ್ಕೆ ತೋರ್ತರ ಎದೆಯನ್ನು ಭೇಟಿ ಬರದಿ ನಾವು ಗೆಲುವು ಕಲದಿ ನಾವು ಎಲ್ಲಿ ಹೋದರೇನು ನಾನು ಚಕ್ರವರ್ತಿ ನಾನೆಂದು ಗುರಿ ಮೊದಲು ಮೆರೆದು ಕಲಿತೆ ಸೌರೇಶ ನಮ್ ಗೆಣಸು ಜರುಗಿದೆ ಈ ದೇಶದ ಸಮರವ ಸಾರಿ. ನಾನೆಂದು ಗುರಿ ಮೊದಲು ಮೆರೆದು ಕಲಿತೆ ಸೌರೇಶ ನಮ್ ಗೆಣಸು ಜರುಗಿದೆ ಈ ಆಳ ಬಯಸಿದೆ ದೇಶದ ಸಮರವ ಸಾರಿ. ಕೃಷ್ಣನ ಬಳಿಯ ಎಂಬ ದೋಷ ದೋಷ ದೇಶದ ಸಮರವ ಸಾರಿ.
ವೇಷದಿ ಸಮರವ ಚಾರಿ ಕೃಷ್ಣನೊಲ್ಮೆಯ ಎಂಬ ಧೈರ್ಯದಲ್ಲಿ ಕೃಷ್ಣನೊಲ್ಮೆಯ ಎಂಬ ಧೈರ್ಯದಲ್ಲಿ ರಾಜ್ಯ ದೋಸೆಯಲ್ಲಿ ಗೆಲ್ಲುವೆ ಗೆಲ್ಲುವೆ ಗಳಿಸುವೆ ಬಲ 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 ನಾನೀಗ ಶ್ರೀರಂಗದಲ್ಲಿ ಕಂಡವನ ಎಲ್ಲಿ ನೋಡಲೇನು ನಾನು ಚಕ್ರವರ್ತಿ ಶ್ರೀರಂಗದಲ್ಲಿ ಕಂಡವನ ನಡೆ ನಡೆ ಕೌರವನ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. ದುರ್ಯೋಧನ, ನಾನೆಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟನ ಅಂದೆ ಗೂಡಾಯಿತು, ಬೀಡಾಯಿತು. ಎಂದಿಗೆ ನಿನ್ನ ಮಡದಿ ಭಾನುಮತಿ ಮಂಡಗದರಿ ಮುಂಡೆ ಆಗುವಳು. ಅವನಿಗೆ ಈ ಶಕುನಿಗೆ ಶಾಂತಿ ವಿಶ್ರಾಂತಿ. ಅಧಿಕಾರವಿದೆ ಎಂದು ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನ, ಎಷ್ಟು ದಿನ ತಾನೇ ಇರುವುದು ನಿನ್ನ ಅಧಿಕಾರ? ಅಧಿಕಾರ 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 ಮನದಿಂದ ಕೊಂದು ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನಾನು ನೋಡು, ನಾನು ನೋಡುವೆ. ಅಯ್ಯೋ ಪಾಪಿ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂಚಕಗಳು ಸಡಿದದ್ದು ನಿಲ್ಲುವ ಭೀಮಸೇನನು. ಸಡಿದದ್ದು ನಿಲ್ಲುವ ಭೀಮಸೇನನು ಅವನ ಗದೆಯಿಂದ ನಿನ್ನ ತೊಡೆಗುಟ್ಟಿಕೊಳ್ಳುತ್ತದೆ. ಅವನ ಗದೆಯಿಂದ ನಿನ್ನ ತೊಡೆಯ ಗುಟ್ಟಿಕೊಳ್ಳುವನು. ಇಲ್ಲ ನಿನ್ನಪ್ಪ, ಅಯ್ಯೋ ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರದೇ ನಮ್ಮೊಬ್ಬರ ತಪ್ಪ. ಓ ಬ್ರಹ್ಮನ ತಪ್ಪ. ಅಧಿಕಾರ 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 ಮತದಿಂದ ಮೆರೆಯುವೆ. ಭೀಮನಿಗೆ ನಾನು ನೋಡುವೆ. ಚೂರದಲ್ಲ ವೈರನಿಂದ ವೀರಪಾತನು, ಚೂರದಲ್ಲ ವೈರನಿಂದ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ್ರಗಳನ್ನು. ಅಯ್ಯೋ ಪಾಪಿಕಲ್ಲ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ್ರಗಳನ್ನು ಸರಿದದ್ದು ನಿಲ್ಲುವನು ಭೀಮಸೇನನು. ಸರಿದದ್ದು ನಿಲ್ಲುವನು ಭೀಮಸೇನನು ಅವನ ಅವನ ಕಡೆಯಿಂದ ಹುಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರದೇ ಓ ಬ್ರಹ್ಮನ ತಪ್ಪ. ಅಧಿಕಾರ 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 ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ.
ಭಕ್ತರ ಮೊರೆ ಆಲಿಸಿ ಗೌರಿ ಮೊರೆ ಕೇಳಿಸಿ ಬಾರಯ್ಯ. ರುಕ್ಮಿಣಿ ಲೋಲ ಪಾರಿಜ ಮಾಲ ರುಕ್ಮಿಣಿ ಲೋಲ ಪಾರಿಜ ಮಾಲ ವರಗುಣಶೀಲ ವಸುದೇವ ಪಾಲ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತೋರಯ್ಯ. ನೀರಜಲೋಚನ ದರ್ಶನ ತೋರಯ್ಯ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ. ಭಕ್ತರ ಮೊರೆ ಆಲಿಸಿ ಮೊರೆ ಕೇಳಿ ನೀ ಬಾರಯ್ಯ. ಮೊರೆ ಕೇಳಿ ನೀ ಬಾರಯ್ಯ. ಮೊರೆ ಕೇಳಿ ನೀ ಬಾರಯ್ಯ. ಎನ್ನ ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ, ಹಲವಾರು ವರ್ಷಗಳಿಂದ ನಿನ್ನ ಕಾಣಲು ನಿನ್ನ ಧ್ಯಾನದಿಂದಲೇ ನಾಮ ಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವೆ. ಪರಮಾತ್ಮ, ಈ ದಿನ ದುರ್ಯೋಧನನ ಆಸ್ಥಾನಕ್ಕೆ ಹೋಗುವಾಗ ಈ ಮಾರ್ಗದಲ್ಲಿ ನನ್ನ ಕಣ್ಗಳಿಗೆ ಕಾಣಿಸುವೆಯಾ ತಂದೆ? ನಿನ್ನನ್ನು ನೋಡಿ ನಾನು ಸಿದ್ಧಿಯನ್ನು ಪಡೆಯುವವರೆಗೂ ಈ ಗೋಮಾತೆಯ ಕ್ಷೀರದಿಂದ ನನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುತ್ತೇನೆ. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾಗಿ ಬೆಳಕು ತೋರಿ ಬರುತ್ತಿರುವುದಲ್ಲ? ಅದ್ಯಾವ ಮಹಾಪುರುಷನಿರಬಹುದು? ಅಥವಾ ಯೋಗಿ ಶ್ರೇಷ್ಠನು ಭಕ್ತ ವತ್ಸಲನೂ ಆದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮರಿರಬಹುದೇ? ವಿದುರ, ವಿದುರ. ಹೌದು ಹೌದು, ನನ್ನ ಊಹೆಯು ನಿಜವಾಯಿತು ಪರಮಾತ್ಮ. ವಿದುರ, ಪರಮಾತ್ಮ, ವಿದುರ. ಹುಟ್ಟು ಕುರುಡನಿಗೆ ಕಣ್ಣು ಬಂದಂತಾಯಿತು, ದಾರಿದ್ರನಿಗೆ ನಿಧಿ ದೊರೆತಂತೆಯೂ ಈ ದೀನನ ಮರೆಯನ್ನು ಆಲಿಸಿ ಕರುಣೆ ಇಟ್ಟೇವಲ್ಲ ಪ್ರಭು. ನಿನ್ನ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವು ಪಾವನವಾಯಿತು ದೇವ, ಪಾವನವಾಯಿತು. ವಿದುರ, ಇದು ನಿನಗೆ ಅನಂತ ಅನಂತ ನಮಸ್ಕಾರಗಳು. ನಿನಗೆ ಮಂಗಳವಾಗಲಿ. ಮೇಲೇಳು. ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿ ಬಂದಿರುವೆನು. ಏನನ್ನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ,
ಸಕಲ ಲೋಕಗಳನ್ನು ತನ್ನ ಹೃದಯದ ಮಧ್ಯದಲ್ಲಿ ಅಡಗಿಸಿ ಇಟ್ಟುಕೊಂಡು ಚಿರಚರ ಪಂಚವನ್ನೇ ಪರಿಪಾಲಿಸುವ ನಿನಗೆ ನಿನ್ನ ಅಣು ಸ್ವರೂಪಿಯಾದ ನಾನನ್ನು ಏನನ್ನು ಕೊಡಲಿ ಪರಮಾತ್ಮ? ವಿದುರ, ನೀನೇನು ಸಾಮಾನ್ಯನೇ? ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೇ. ವಿದುರ, ಪರಮಾತ್ಮ ಕೊಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ. ಏತಪೋದರು ಮನ ಈ ತಲೆ ಬರ್ಬುದು. ವಿದುರ, ಎತ್ತಪೋದರು ಮನ ಈ ತಲೆ ಬರ್ಬುದು. ಶಕ್ತನೇ ತೆನಿಸಿದ ವಿದುರ, ವಿದುರ, ಶಕ್ತನೇ ತೆನಿಸಿಯ ಮತ್ತ ಸುಯೋಧನ. ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ. ಭಕ್ತನೆ ನಿನಗಿಂತ ಉತ್ತಮನೆ ನಿಪನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರ, ವಿದುರ, ಪರಮಾತ್ಮ ಹಲವಾರು ವರ್ಷಗಳಿಂದಲೂ ಈ ಪರ್ಣ ಕುಟೀರದಲ್ಲೇ ವಾಸ ಮಾಡಿಕೊಂಡು ಕಾಮ ಕ್ರೋಧಗಳಿಗೆ ಎಡೆಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ನಿನ್ನ ಉದರವನ್ನು ಪೋಷಣೆ ಮಾಡಿಕೊಂಡು ಇರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆ. ಏನನ್ನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ? ಏನು? ಗೋಮಾತೆಯ ಕ್ಷೀರವೇ ನನಗೆ ಬಹುಪ್ರಿಯವಾದ ಆಹಾರವೇ ಅದು ವಿದುರ. ಪರಮಾತ್ಮ, ಎಲ್ಲಿ ಅದನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಅದು ನನ್ನ ಎಂಜಲಾಗಿರುವುದು. ವಿದುರ, ಹಿಂದೆ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟ ಹಣ್ಣುಗಳ ರುಚಿಯು, ಕುಚೇಲನು ಭಕ್ತಿಯಿಂದ ಕೊಟ್ಟ ಅವಲಕ್ಕಿಯ ಸಾರವು, ಆ ರುಚಿಯನ್ನು ಈಗಲೂ ನನ್ನ ನಾಲಿಗೆಯು ಮರೆತಿಲ್ಲ. ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಪ್ರಿಯವಾದುದು. ಎಲ್ಲಿ ಅದನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನಿನ್ನ ನೈವೇದ್ಯಕ್ಕೆಂದು ಇಟ್ಟಿದ್ದ ಹಾಲನ್ನು ನಿನಗರ್ಪಿಸಿ ನಾನೇ ಸೇವನೆ ಮಾಡಿಬಿಟ್ಟೇನೆ ಅಲ್ಲ ದೇವ? ವಿದುರ, ನೀನು ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುವೆಯಾ ಅಥವಾ ಪರಿಹಾಸಗೈವೆಯಾ? ಆಗಬಹುದು, ತೆಗೆದುಕೊಳ್ಳಿ ದೇವ. ವಿದುರ, ಎಂತಹ ಸುಳ್ಳುಗಾರನಯ್ಯ ನೀನು! ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ಪರಮಾತ್ಮ, ಆ ತಳಭಾಗದಲ್ಲಿರುವ ಈ ಕ್ಷೀರವು ನಿಮ್ಮ ತುದಿಯ ನಾಲಿಗೆಯೂ ಸಹ ನೆನೆಯುವುದಲ್ಲ? ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು, ಪ್ರಪಂಚದ ಸಪ್ತಸಾಗರಗಳೇ ಬತ್ತಿ ಹೋದರೂ ಕ್ಷೀರ ಪಾತ್ರೆಯಲ್ಲಿ ಕ್ಷೀರ ಮಾತ್ರ ಬತ್ತುವುದಿಲ್ಲ. ನೋಡುತ್ತಿರು ವಿದುರ. ವಿದುರ, ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಹೇಗೆ ಒಳೆಯೊಳೆಯಾಗಿ ಹರಿಯುತ್ತಿರುವುದು ನೋಡು ವಿದುರ. ಬ್ರಹ್ಮಾಂಡದಿ
ಭಕ್ತ ಪರಿಪಾಲಿತಂ ಸಪ್ತಾದಿಮುನಿವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ ಕರುಣೆಯ ತೋರೆ ತಾಮರಗಳು ನೀ ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ ತಾಮಸ ನೀಡಿದ ದಾಮೋದರ ಸಾಗರ ಜಯನ ಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿತೋ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿತೋ ಶ್ರೀಧರ ಸಾಗರ ಜಯನ ಸಾಗರ ಜಯನ ಸಾಗರ ಜಯನ ಕಿರಸಾಗರ ಜಯನ ಕ್ಷೀರಸಾರ ಸೇನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ನಿನ್ನ ಮಹಿಮೆಯನ್ನು ಅರಿತವರು ಯಾರು ದೇವ? ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಹೋಗುತ್ತಿರುವೆನು. ನನ್ನ ಸೋದರತ್ತೆಯಾದ ಕುಂತಿದೇವಿಯ ಒಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾಳಿನ ರಾಜಸಭೆಗೆ ಬರುವೆನು. ಪರಮಾತ್ಮ, ನಿನ್ನನ್ನೇ ನಂಬಿರುವ ಆ ಪಾಂಡವರನ್ನು ಎಂದಿಗೂ ಕೈ ಬಿಡದಂತೆ ಕಾಪಾಡಬೇಕು ದೇವ. ವಿದುರ, ದುರ್ಯೋಧನನು ತಾನಾಗಿಯೇ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸೆದೆ ಬಡಿಯದೆನ. ಬಿಡಲಾರೆ ಕೇಳು ವಿದುರ. ವಿದುರ, ಹೃದಯ ಸುತರು ಸದ್ಧರ್ಮದೊಳಿರಲು, ಹೃದಯ ಸುತರು ಸದ್ಧರ್ಮದೊಳಿರಲು, ಅತಿವ್ಯತೆಯಿತರು ಕುರುನಂದನರು, ಅತಿವ್ಯತೆಯಿತರು ಕುರುನಂದನರು. ಸತ್ಯವಂತರಿಗೆ ಸ್ಥಿರವಲ್ಲಭ್ಯತೆ, ಸತ್ಯವಂತರಿಗೆ ಸ್ಥಿರವಲ್ಲಭ್ಯತೆ, ಕುಟಿಲ ಮತಿಗಳಿಗೆ ಜಯಬಹುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು
ಗರ್ಭದಿಂದರೆವ ಕುರುಕುಲವನ್ನು ದರೆ ಗುರುಳಿಸುವೆ. ನಾನೆಂದು ಬಲು ಧರ್ಮದಿಂದರೆವ ಕುರುಕುಲವನ್ನು ದರೆ ಗುರುಳಿಸುವೆ. ಕೆಣಕಿ ಕೇಸರಿಯ ಬಡಕು ಜಂಬೂಕ ಕದನದಲ್ಲಿ ಜಯ ಗಳಿಸುವರೇ. ಕೆಣಕಿ ಕೇಸರಿಯ ಬಡಕು ಜಂಬೂಕ ಕದನದಲ್ಲಿ ಜಯ ಗಳಿಸುವರೆ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು. ಮದಂದನವರ ದಪ್ಪತನ ಗೈಯುತ ಯುಧಿಷ್ಠಿರಗೆ ಜಯಂ ಸ್ಥಿರಗೊಳಿಸುವೆ. ಕೇಳು ವಿದುರ ಧರ್ಮ ಅದಗೆಡಸುವರನು ತೆಗೆ ಬಡಿಯದೆನ ಬಿಡಲಾರೆ. ಕೇಳು ವಿದುರ. ವಿದುರ, ಪರಮಾತ್ಮ, ಪಾಂಡವರನ್ನು ಎಂದಿಗೂ ನಾನು ಕೈಬಿಡುವುದಿಲ್ಲ. ನೀನು ಸಹ ನಾಳೆ ದುರ್ಯೋಧನನ ರಾಜಸಭೆಗೆ ಬಾ. ಅಲ್ಲಿ ಒಂದು ವಿಚಿತ್ರ ವೃತ್ತಾಂತವು ನಡೆಯುವುದು. ಎಂದೂ ನಡೆಯದ ವಿಚಿತ್ರ ವೃತ್ತಾಂತವು ನಡೆಯುವುದು ನೋಡುವೆಯಂತೆ. ನಾನಿನ್ನು ಬರಲೇ ವಿದುರ? ಪರಮಾತ್ಮ, ಆಗಬಹುದು. ವಿದುರ, ಪರಮಾತ್ಮ, ನಾಳೆ ರಾಜಸಭೆಗೆ ಬರುವಾಗ ನಿನ್ನಲ್ಲಿರುವ ಆ ಸರ್ವೋತ್ತಮವಾದ ಬಿಲ್ಲನ್ನು ಮರೆಯದೇ ವಿದುರ? ಆಗಬಹುದು ಪರಮಾತ್ಮ, ನಿಮ್ಮನ್ನೇ ಹಿಂಬಾಲಿಸುವನು. ಜಗದ ಜೀವನದ ಆಡಿಸಿ ಕುಣಿಸಿ ಮಾಯಯ ಗಳಿಸಿ, ಆಡಿಸಿ ಕುಣಿಸಿ ಮಾಯಯ ಗಳಿಸಿ ಮನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ. ಬಲ್ಲವರಾರೋ ಜಗದ ಜೀವನದಿ, ಬಲ್ಲವರಾರೋ ಜಗದ ಜೀವನದಿ. ಭವನಗೆ ಸಿಲುಕಿದ ಭ್ರಾಂತಿಯ ಮನುಷ್ಯರ. ಪರಮಾತ್ಮ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಷ್ಯರ. ಭವರೋಗ ವೈದ್ಯ, ಭವರೋಗ ವೈದ್ಯ ನೀ ಪರಿಪಾಲಿತೆ. ಜಗದ ಜೀವನದ ತನು ಆಡಿಸಿ ಕುಣಿಸಿ ಮಾಯಯ ಗಳಿಸಿ, ಆಡಿಸಿ ಕುಣಿಸಿ ಮಾಯಯ ಗಳಿಸಿ ನಿನ್ನ